ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗುಹೋಗುಗಳನ್ನು ತಿಳಿದುಕೊಳ್ಳಲು ವೀಕ್ಷಿಸಿ ಬಳ್ಳಾರಿ ಬೆಳಗಾಯಿತು ಯೂಟ್ಯೂಬ್ ಚಾನೆಲ್. ಬಳ್ಳಾರಿ ನಗರದಲ್ಲಿ ಕಳೆದ ಒಂದು ವಾರದಿಂದ ಸುರಿದ ಜಿಟಿಜಿಟಿ ಮಳೆಯಿಂದ ಮತ್ತು ಶುಕ್ರವಾರ ರಾತ್ರಿ ಸುರಿದ ಧಾರಾಕಾರ ಮಳೆಗೆ ನಗರದಲ್ಲಿನ ಮಳೆ ನೀರು ಚರಂಡಿಗಳಲ್ಲಿ ತುಂಬಿ ರಸ್ತೆ ಮೇಲೆ ಹರಿದ ಪರಿಣಾಮ ಜನಜೀವನ ಅಸ್ತವ್ಯಸ್ತವಾಗಿದೆ. ನಗರದ ಎಸ್ಎನ್ ಪೇಟೆ ಜೋಳದ ರಾಶಿ ರಂಗಮಂದಿರ ಹತ್ತಿರದ ಅಂಡರ್ ಬ್ರಿಡ್ಜ್ ಹತ್ತಿರ ಮಳೆ ನೀರು ನಿಂತ ಪರಿಣಾಮ ವಾಹನ ಸವಾರರಿಗೆ ಓಡಾಟಕ್ಕೆ ತೊಂದರೆಯಾಗಿದೆ. ಕಳೆದ ಒಂದು ವಾರದಿಂದ ನಗರದಲ್ಲಿ ಜಿಟಿ ಮಳೆ ಆಗ್ತಿದ್ದು, ನಿನ್ನೆಯಿಂದ ಹೆಚ್ಚಿನ ಮಳೆ ಆಗ್ತಾಯಿದೆ. ಇದರಿಂದ ನಗರದ ಅನೇಕ ಕಡೆಗಳಲ್ಲಿ ರಸ್ತೆಗಳೆಲ್ಲ ನೀರು ತುಂಬಿಕೊಂಡು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಅದರ ಜೊತೆಗೆ ಕೆಲವು ಕಡೆ ಅಂಡರ್ ಪಾಸ್ಗಳೆಲ್ಲ ನೀರು ತುಂಬಿಕೊಂಡು ವಾಹನಗಳ ಸಂಚಾರಕ್ಕೆ ಕಷ್ಟ ಆಗ್ತಾಯಿದೆ. ಅಲ್ಲದೆ ಕೆಲವು ಡ್ರೈನೇಜ್ಗಳು ತುಂಬಿಕೊಂಡು ನೀರು ಹೊರ ಬರ್ತಾಯಿದೆ. ಮ್ಯಾನ್ಹೋಲ್ಗಳೆಲ್ಲ ಓಪನ್ ಆಗಿದ್ದಾವೆ. ಇದರಿಂದ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡಲೇ ಈ ಕಡೆ ಗಮನ ಹರಿಸಿ ನಗರದಾದ್ಯಂತ ಎಲ್ಲ ಕಡೆಗಳಲ್ಲಿ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಬೇಕೆಂದು ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಜಯಶ್ರೀ ರಿಮೈಂಡ್ ರೂಮ್ ಶಾಂತಿ ಮಾರ್ಗ 34 ವಾರ್ಡು ಎಂಬರ್ ಇದು ಹೋಗಿ 5 ವರ್ಷ ಆಯ್ತು, ಯಾರು ಇಟ್ಸ್ಕೊಂಬಂಗಿಲ್ಲ. ಹುಡುಗರ ಇದಾವಲ್ಲ, ಬಿದ್ರಿಗಿದ್ರೆ ಏನಾದ್ರು ಪ್ರಾಬ್ಲಮ್, ಅದಕ್ಕೆ ಯಾಪ್ ಹಾಕಿ ಸ್ವಲ್ಪ ಇದು ಮಾಡ್ಕೊಡ್ಬೇಕ್ರಿ. ಮಕ್ಕಳು ಆಡ್ತಾರ, ಸೊಳ್ಳೆ ಜಾಸ್ತಿ ಇದಾವ, ಸ್ಟ್ರೀಟ್ ಲೈಟ್ಗಳಿಲ್ಲ, ಕರೆಂಟ್ ರಾತ್ರಿ 3 ದಿವಸ ಆದ್ರೂ ಕರೆಂಟ್ ಬರಬಾರ್ದು. 3 ದಿವಸ ಆಯ್ತು, ಡ್ರೈನೇಜ್ ಎಲ್ಲ ಫುಲ್ ಆಗಿಬಿಟ್ಟದು, ಬ್ಯಾಕ್ ಬರ್ತದವ, ಎಲ್ಲ ಬಾತ್ರೂಮ್ ಎಲ್ಲ ಬ್ಯಾಕ್. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.